ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ವೆಲ್ಕಮ್ ಟು ಕೀರ್ತನ್ ಬ್ಲಾಗ್ಸ್ ಇನ್ ಕನ್ನಡ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಫೋನ್ನ ರಿವ್ಯೂ ಮಾಡ್ತಾಯಿದ್ದೀವಿ. ಫೋನ್ ಹೆಸರು ವಿವೋ Y22 ಅಂತ. ಆ ಫೋನಿಗೆ ಏನೆಲ್ಲ ಕೊಟ್ಟಿದ್ದಾರೆ ಅಂತ ನೋಡೋಣ ಬನ್ನಿ. ಫಸ್ಟ್ ಬಾಕ್ಸ್ ಇದು ವಿವೋ Y22 ಅಂತ ಫೋನ್ ನೇಮು. ನೋಡಿ, ಒಂದೊಳ್ಳೆ ಫೋನ್ ಇದೆ. ಬ್ಯಾಕ್ ಹೀಗಿದೆ, ಡಬಲ್ ಕ್ಯಾಮ್ರಾ ಇದೆ, ಫ್ಲ್ಯಾಶ್ ಲೈಟ್ ಇದು. ಅದಾದಮೇಲೆ ಎರಡು ಕಾರ್ಡ್ ಕೊಟ್ಟಿದ್ದಾರೆ ವಿವೋದಿಂದ. ಆ್ಯಂಡ್ ಒಂದು ಕೇಬಲ್ ಕೊಟ್ಟಿದ್ದಾರೆ, ಒಂದು ಇದು ಕೊಟ್ಟಿದ್ದಾರೆ, ಆ್ಯಂಡ್ ವಿವೋ ಚಾರ್ಜಿಂಗ್ ಪಿನ್. ಓಕೆ, 6GB ರ್ಯಾಮ್, 128GB ಇದೆ. ಈ ಫೋನ್ ಪ್ರೈಸ್ ಬಂದುಬಿಟ್ಟು ವಿವೋ Y22 ಈ ಫೋನ್ ಪ್ರೈಸ್ ಬಂದುಬಿಟ್ಟು 16,999 ರೂಪಾಯಿ. ₹1 ಕಡಿಮೆ 17,000 ಆಗಿದೆ. ವಿವೋ Y22 ಅನ್ಬಾಕ್ಸಿಂಗ್ ವಿಡಿಯೋ. ಚೆನ್ನಾಗಿದೆ ಫೋನು, ಸ್ಟೋರೇಜ್ ಎಲ್ಲ ಇದೆ ಜಾಸ್ತಿ. ಆಲ್ಬಮ್ಸಲ್ಲಿ ನೋಡೋಣ. ನನ್ನ ಮಗ ಒಂದು ಫೋಟೋ ತಗೊಂಡಿದ್ದಾನೆ, ಅಷ್ಟೇ ಇರೋದು. ಇಷ್ಟೇ ಫ್ರೆಂಡ್ಸ್. ಬ್ಯಾಕ್ ಪೌಚ್ ಈ ಥರ ಇದೆ. ಬ್ಯಾಕು ಇದಕ್ಕಿದೆ, ಬೆಂಡ್ ಆಗುತ್ತೆ. ಈ ಥರ ಒಂದು ಪೌಚ್ ಕೊಟ್ಟಿದ್ದಾರೆ. ಇದೆ ಫೋನ್. ಇಷ್ಟೇ ಫ್ರೆಂಡ್ಸ್ ಫೋನು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮರೆಯದೇ ಇರೋ ಸಬ್ಸ್ಕ್ರೈಬ್ ಮಾಡಿ.